ಕಡ್ಡಿ ತೆಗಿಬೇಕು. ಆಮೇಲೆ ಕತ್ತು ಮುರಿಬೇಕು. ಆಮೇಲೆ ಸಿಪ್ಪೆ ಬಿಡಿಸ್ಬೇಕು. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಸಿಂಗಾಪುರ್ ಟೂರ್ಗೆ ಸ್ವಾಗತ. ಸೊ ಇವಾಗ ಈ ಏರಿಯಾಗೆ ಬಂದಾಗ ನಮಗೆ ಒಂಥರ ಸಿಂಗಾಪುರ್ಗೆ ಬಂದಿದ್ದೀವಿ ಅಂತ ಅನಿಸ್ತಾಯಿದೆ, ಫೀಲ್ ಆಗ್ತಾಯಿದೆ. ದೊಡ್ಡ ದೊಡ್ಡ ಬಿಲ್ಡಿಂಗು ಬಂದಿದ ತಕ್ಷಣ. ಸೊ ಎಲ್ಲಿದ್ದೀವಿ ಅಂದರೆ ಏರಿಯಾ ಬಂದು ರಾಫಲ್ ಸ್ಪೇಸ್ ಅಂತ. ಸೊ ಇಲ್ಲಿ ಲೌ ಪಾ ಸಾಟ್ ಒಂದು ಫುಡ್ ಮಾರ್ಕೆಟ್ಗೆ ಬಂದಿದ್ದೀವಿ. ಹಿಂದೆ ನೋಡಿದ್ರೆ ಸೊ ವಿಕ್ಟೋರಿಯನ್ ಸ್ಟೈಲು ಫುಡ್ ಮಾರ್ಕೆಟು ನೋಡೋದಕ್ಕೆ ಅದ್ಭುತವಾಗಿ ಕಾಣಿಸ್ತಿದೆ. ಸ್ವಲ್ಪ ಪಾಶ್ ಆಗಿ ಕಾಣಿಸ್ತಾ ಇದೆ ಫುಡ್ ಮಾರ್ಕೆಟು ನಾವು ಇದುವರೆಗೂ ನೋಡಿದ್ರಲ್ಲಿ. ಸೊ ಈಗ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಇಲ್ಲಿ ಏನೇನಿದೆ ಅಂತ ನೋಡೋಣ. ಇಲ್ಲಿ ಏನೇನು ಸಿಗುತ್ತೆ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ಒಂದು ರೌಂಡ್ ಹಾಕಬೇಕು. ಅದು ನೋಡಿದಾಗೆ ಗೊತ್ತಾಗ ಏನೇನಿದೆ ಅಂತ ನೋಡ್ಬಿಟ್ಟು ಒಂದಷ್ಟು ಕಣ್ಣಿಗೆ ಕುಕ್ಕು ಒಂದಷ್ಟು ಡಿಶಸ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಲೇಟ್ ಮಾಡಿದ್ರೆ ಒಳಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಮಾಡ್ತಾರೆ ಸ್ವಸ್ತಿಕ್ಸ್ ಮಸಾಲ, ಕರ್ನಾಟಕದ ಮತ್ತು ಸೌತ್ ಇಂಡಿಯಾ ಒನ್ ಆಫ್ ದ ಲೀಡಿಂಗ್ ಮಸಾಲ ಬ್ರ್ಯಾಂಡು. ಇನ್ನೂ ಸ್ವಸ್ತಿಕ್ಸ್ ಮಸಾಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಈಗ ಒಳಗೆ ಹೋಗ್ಬಿಡೋಣ ಬನ್ನಿ. ಎಂಟ್ರೆನ್ಸಲ್ಲೇ ಈ ಮ್ಯಾಪ್ ಹಾಕಿದ್ದಾರೆ, ಈ ಲೌ ಪಾ ಸಾಟ್ ಏನೇನಿದೆ ಅಂತ. ಇದು ಸಟಾಯಿ ಸ್ಟ್ರೀಟು, ಅಲ್ಲಿ ಫುಲ್ಲು ಅಲ್ಲಿ ರೋಡ್ ಸೈಡು ಸಟಾಯಿ ಮಾಡ್ತಾ ಇರ್ತಾರೆ. ಹೋಗೊಂದು ರೌಂಡ್ ಹಾಕೊಂಡ್ಬಂದ್ವಿ, ಅದಕ್ಕೆ ಗೊತ್ತು. ಆಮೇಲೆ ಮಧ್ಯದಲ್ಲಿ ಡ್ರಿಂಕ್ ಸ್ಟಾಲ್ ಇಟ್ಟಿದ್ದಾರೆ. ಸೊ ಬಿಯರ್ ಎಲ್ಲ ಇಲ್ಲಿ ಸಿಗುತ್ತೆ. ಅದು ಸುತ್ತಲೂ ಸ್ಟಾಲ್ಸ್ಗಳು, ಇದೆಲ್ಲ ಸ್ಟಾಲ್ಸ್ಗಳು. ಈ ರೆಡ್ ಝೋನ್ ಇದೆಯಲ್ಲ ಈ ಕಡೆ, ಇಲ್ಲಿ ಬಂದ್ಬಿಟ್ಟು ಹೆಲ್ತಿ ಝೋನ್ ಅಂತ ಇದೆ, ಕೆಫೆ ಇದೆ. ಅಲ್ಲಿ ಈ ಕಡೆ ರೀಟೇಲ್ ಝೋನ್ ಇದೆ. ಸೊ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಟೂರಿಸ್ಟ್ ಡ್ರಾಪ್ ಆಫ್, ಇದು ಬಸ್ಸು, ಟ್ಯಾಕ್ಸಿ ಸ್ಟ್ಯಾಂಡು ಎಲ್ಲನೂ ಮೆನ್ಷನ್ ಮಾಡಿದ್ದಾರೆ. ಇದು ನೋಡಿಕೊಂಡು ಒಳಗೆ ಹೋಗ್ಬೋದು. ಅದ್ಭುತವಾಗಿ ಕಾಣಿಸ್ತದೆ ಲೈಟಿಂಗ್ ಎಲ್ಲ. ಸೊ ಇದು ಬೇಜಾನ್ ಅಂಗಡಿಗಳಿದೆ. ಆಮೇಲೆ ಅಲ್ಲಿ ರೋಡ್ ಸೈಡ್ ಕೂಡ ತುಂಬ ಅಲ್ಲಿ ಚಿಕ್ಕ ಚಿಕ್ಕ ಸ್ಟಾಲ್ಗಳಿದೆ. ಸೊ ಏನು ತೊಗೊಳೋದೇನು ಕನ್ಫ್ಯೂಸ್ ಆಗೋಯಿತು. ಅದಕ್ಕೆ ಒಂದು ರೌಂಡ್ ಹಾಕಿದ್ವಿ. ಒಂದು 3-4 ಜಾಗನ ಸೆಲೆಕ್ಟ್ ಮಾಡಿದ್ದೀವಿ. ಅಲ್ಲಿಂದ ಒಂದೊಂದೇ ಡಿಶ್ನ ತೊಗೊಂಡೋಗ್ತೀವಿ. ಮೊದಲನೇ ಸ್ಟಾಪ್ ಬಂದುಬಿಟ್ಟು ಇಲ್ಲಿ. ಇದುವರೆಗೂ ನಾವು ಬಂದು ಸೀ ಫುಡ್ ಕರೆಕ್ಟಾಗಿ ಸೀ ಫುಡ್ ತಿಂತಾ ಇಲ್ಲ. ಅದಕ್ಕೋಸ್ಕರ ಸೀ ಫುಡ್ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಗ್ರಿಲ್ಡ್ ಸೀ ಫುಡ್ ಅಂತ ಒಂದು ಜಾಗ ಇದೆ. ಅಲ್ಲಿ ಹೋಗ್ಬಿಟ್ಟು ಇದು ಟೈಗರ್ ಪ್ರಾನ್ಸ್ ಸಿಗುತ್ತೆ. ಇಲ್ಲಿ ಬೇಬಿ ಪ್ರಾನ್ಸ್ ಅಲ್ಲ, ಟೈಗರ್ ಪ್ರಾನ್ಸ್ ಉದ್ದುದು ಗ್ರಿಲ್ ಮಾಡಿರೋದು. ಅದನ್ನು ಫಸ್ಟ್ ತೊಗೊಳ್ಳೋಣ ಒಂದು ಆರ್ಡ್ರು. ಅದಾದಮೇಲೆ ಇನ್ನೊಂದು ಸ್ಟಾಲ್ ಇದೆ, ಅಲ್ಲಿ ನೆಕ್ಸ್ಟ್ ಹೋಗಬೇಕು. ಸೊ ಇದೇ ಥರ ಒಂದೊಂದು ಸ್ಟಾಲ್ ಅದನ್ನು ಒಂದೊಂದು ಇಂಟ್ರೋ. ಇಲ್ಲಿ ಯಾರು ವೀಡಿಯೋ ಮಾಡ್ತಾಯಿದ್ರೆ ಯಾರೂ ಕೇರ್ ಮಾಡ್ತಾಯಿಲ್ಲ, ಯಾಕಂದರೆ ತುಂಬ ಜನ ವೀಡಿಯೋ ಮಾಡ್ತವ್ರೆ. ನಮ್ಮ ಥರನೇ ಇಲ್ಲಿ ಎಲ್ಲ ಬರೀ ಬ್ಲಾಗರ್ಸ್ಗಳೇ ಇದ್ದಾರೆ ಬೇಜಾನು. ಬನ್ನಿ. ಪ್ರಾನ್ಸ್ ಆಯಿತು. ಈಗ ನೆಕ್ಸ್ಟ್ ಬಂದು ಡಕ್ ತಿನ್ನಬೇಕು ಅಂತ ಆಸೆ ಇತ್ತು, ನೆನ್ನೆಯಿಂದ ಆಗಲಿಲ್ಲ ತಿನ್ನೋದಕ್ಕೆ. ಸೊ ಈ ಜಾಗದಲ್ಲಿ ಇತ್ತು, ಸೊ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಬಂದಾಗ ಡಕ್ ರೈಸ್ ಆ್ಯಂಡ್ ಏನೋ ಕ್ವಾಯ್ ಚಾಪ ಏನೋ ಇದೆ ಹೆಸರು, ಗೊತ್ತಿಲ್ಲ ಕರೆಕ್ಟಾಗಿ ಹೇಳೋಣ ಅಂತ. ಇಲ್ಲಿ ಅವರೇ ಮಸ್ಟ್ ಟ್ರೈ ಅಂದ್ಬಿಟ್ಟು ಮೆನು ಕೊಟ್ಟಿದ್ದಾರೆ. ಏನಂದರೆ ಕ್ಲಾಸಿಕ್ ಬ್ರೇಸ್ಡ್ ಡಕ್ ರೈಸ್ ಅಂತ, ಅದನ್ನೇ ಟ್ರೈ ಮಾಡ್ತಾಯಿದ್ದೀವಿ. $5. ಸೊ ನೆಕ್ಸ್ಟ್ ಸ್ಟಾಪ್ ಬಂದು ಮುರ್ತಬಾ ತಿನ್ನೋಣ ಅಂದ್ಕೊಂಡ್ವಿ. ಅದರಲ್ಲಿ ಚಿಕನ್ನು ಮತ್ತು ಮಟನ್ ಬರುತ್ತೆ. ಸೊ ಚಿಕನ್ ಮುರ್ತಬಾ ಆರ್ಡರ್ ಮಾಡಿದ್ದೀವಿ. ಎಲ್ಲಿ ಅಂದರೆ ಮೊಹಮ್ಮದ್ ಫುಡ್ ಅಂತ, ಇಂಡಿಯನ್ ಮುಸ್ಲಿಮ್ ಫುಡ್ಡು. ಸೊ ಇಲ್ಲಿ ಇನ್ನೂ ಬೇಜಾನ್ ಇದೆ. ಫ್ರೈಡ್ ನೂಡಲ್ಸು ತುಂಬ ವೆರೈಟೀಸ್ ಇದೆ. ಅದರಲ್ಲಿ ಮುರ್ತಬಾ ಒಂದು. ಇನ್ನೊಂದೇನು ಗೊತ್ತಾ, ಇದು ಡಿಯರ್ ಮುರ್ತಬಾ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲೂ ಸಿಗ್ತಾಯಿಲ್ಲ ಸಿಂಗಾಪುರಲ್ಲಿ. ಅದು ಇದೇ ಸಪ್ಲೈನೇ ಹೋಗ್ಬಿಟ್ಟಿದೆ, ನಿಲ್ಲಿಸ್ಬಿಟ್ಟಿದ್ದಾರೆ ಅಂದರೆ ಸಪ್ಲೈ ಇಲ್ಲೂ ಅಂತೆ. ಅದಕ್ಕೋಸ್ಕರ ಎಲ್ಲೂ ಸಿಕ್ಕಲಿಲ್ಲ. ಡಿಯರ್ ಮೀಟ್ನ ತೋರಿಸ್ತಾ ಇದ್ವಿ. ಈಗ ಸದ್ಯಕ್ಕೆ ಚಿಕನ್ನ ತಿನ್ನೋಣ. ಸೊ $15.
ಸೊ ಲೋ ಪಾ ಸಾದಲ್ಲಿ ಎಷ್ಟೊಂದು ಅಂಗಡಿಗಳಿದೆ, ಎಲ್ಲ ಕಡೆ ತಿನ್ನೋಕ್ಕಾಗಲ್ಲ. ಒಂದಿಷ್ಟು ಮಾತ್ರ ತರ್ದಿದ್ದೀನಿ ಕಣ್ಣಿಗೆ ಕುಕ್ಕಿದ್ದು ಮಾತ್ರ. ಏನೇನು ಅಂದರೆ ಒಂದು ಅಂಗಡಿಯಿಂದ ಅಲ್ಲಲ್ಲೇ ನಾನು ವೀಡಿಯೋನ ಮಾಡಿದ್ದೀನಿ, ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಮುರ್ತಾಬಾ ತಂದಿದ್ದೀವಿ. ಸೊ ಇದು ಇಂಡಿಯನ್ ಮುಸ್ಲಿಮು ರೆಸ್ಟೋರೆಂಟು. ಸೊ ಮುರ್ತಾಬಾ ಅದು ಕೂಡ ಚಿಕನ್ ಮುರ್ತಾಬಾ. ಅಲ್ಲಿ ಮಟನ್ ಸಿಗುತ್ತೆ, ಬಟ್ ನಾವು ಚಿಕನ್ ತಂದಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಡಕ್ ತಿನ್ನಬೇಕು ಅಂತ ಆಸೆ ಇತ್ತು ಬೇಜಾನು, ಅದಕ್ಕೋಸ್ಕರ ಬ್ರೇಸ್ ಡಕ್ಕು ತಂದಿದ್ದೀನಿ. ವಿತ್ ರೈಸು ಪ್ಲಸ್ ಎಕ್ಸ್ಟ್ರಾ ಲಿವರು ಅದೆಲ್ಲನೂ ಅದನ್ನು ತೆಗೆಸ್ಕೊಂಡಿದ್ದೀನಿ ಎಕ್ಸ್ಟ್ರಾ ಕೊಟ್ಟು. ಸೊ ಲಿವರ್ ಕೂಡ ಇದೆ, ಡಕ್ ಲಿವರು. ಆಮೇಲೆ ಈ ಕಡೆ ವೈಟ್ ಕಲರ್ ಇದೆ, ಅಲ್ಲಿ ಮೋಸ್ಟ್ಲಿ ಅದು ಒಂದು ಲಂಗ್ಸ್ ಬರುತ್ತೆ ಗೊತ್ತಾ, ಡಕ್ ಲಂಗು, ಅದು ಅನಿಸುತ್ತೆ. ಅದೇ ಚೆನ್ನಾಗಿ ಅದಾದ ರಿಸರ್ಚ್ ಮಾಡ್ಬಿಟ್ಟು ಹೇಳ್ತೀನಿ. ನೆಕ್ಸ್ಟು ಪ್ರಾನ್ಸು, ಅದು ಕೂಡ ಗ್ರಿಲ್ ಪ್ರಾನ್ಸ್ನ ತೊಗೊಂಡಿದ್ದೀವಿ. ಟೈಗರ್ ಪ್ರಾನ್ಸು 6 ಪೀಸು. ಸೊ ಈಗ ಫಸ್ಟು ಮೊರ್ತಾಬಾಯಿಂದ ಶುರು ಮಾಡೋಣ. ನೀಟಾಗಿ ಇದನ್ನು ಕಟ್ ಮಾಡಿ ಕೊಡ್ತಾರೆ, ಅದು ನಮಗೆ ಮತ್ತೆ ಮುರ್ಕೊಳೋ ತೊಂದರೆ ಇರೋದಿಲ್ಲ. ಸೊ ಸ್ಟಫ್ಡು ರೊಟ್ಟಿ, ಒಳಗಡೆ ಮೊಟ್ಟೆ ಇದೆ, ಚಿಕನ್ ಪೀಸಸ್ ಬಾಯಿ ಸಿಗುತ್ತಾ ನೋಡೋಣ. ಜಾಸ್ತಿ ಮೊಟ್ಟೆ ಕಾಣಿಸ್ತಾ ಇದೆ, ಈರುಳ್ಳಿ ಬೇಜಾನಿದೆ. ಫಸ್ಟ್ ಹಾಗೆ ತಿನ್ಬಿಡೋಣ, ಆಮೇಲೆ ಗ್ರೇವಿ ಜೊತೆ ತಿನ್ನೋಣ. ಮೊಟ್ಟೆನೇ ಜಾಸ್ತಿ ಇದೆ ಚಿಕನ್ಗಿಂತ. ಆ ಮೊಟ್ಟೆದು ಆಮ್ಲೆಟು, ಆ ಫ್ಲೇವರು, ಎಗ್ ಬುರ್ಜಿ ಜೊತೆ ಚಪಾತಿ ನೆಂಚ್ಕೊಂಡು ತಿಂದರೆ ಹೆಂಗಿರುತ್ತೆ ಆ ಥರ ಇದೆ. ಅವ್ರು ಅದು ಒಳಗಡೆ ಹೊಡೆದ್ಬಿಟ್ಟು ಮಾಡಿಕೊಡ್ತಾರೆ. ಈರುಳ್ಳಿ ಜಾಸ್ತಿ ಸಿಗುತ್ತೆ, ವೆಜ್ಜಾನಿದೆ. ಆಮೇಲೆ ಸಖತ್ತಾಗಿದೆ, ಸಖತ್ ಸಾಫ್ಟಾಗಿದೆ. ಬಿಸಿ ಬಿಸಿ ಇದಾಗ ತಿನ್ನಬೇಕು. ಮೈದಾ ಹಿಟ್ಟಲ್ಲಿ ಮಾಡೋದು, ಆಮೇಲೆ ಗಟ್ಟಿ ಆಗ್ಬಿಡುತ್ತೆ ಆಬ್ವಿಯಸ್ಲಿ. ಸೊ ಚಿಕನ್ ಇನ್ನು ಸ್ವಲ್ಪ ಇರಬೇಕಾಗಿತ್ತು ಅಂತ ಅನಿಸ್ತದೆ ನನಗೆ. ಅಷ್ಟೊಂದು ನನಗೆ ಬಾಯಿಗೆ ಆ ಫ್ಲೇವರ್ ಸಿಗ್ತಾಯಿಲ್ಲ. ಬಟ್ ಚಿಕ್ಕ ಚಿಕ್ಕ ಪೀಸು, ತುಂಬ ಚಿಕ್ಕ ಚಿಕ್ಕ ಪೀಸಸ್ಸು ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಇದು ಸೈಡಲ್ಲಿ ತಿಕ್ಕಿದಿರೋ ನಾನು. ಮಧ್ಯದಲ್ಲಿ ನೋಡೋಣ ಹೆಂಗಿರುತ್ತೆ ಅಂತ. ಈ ಮಧ್ಯ ಪೀಸ್ಗಳಲ್ಲಿ ಜಾಸ್ತಿ ಇರ್ಬೋದು ಮೋಸ್ಟ್ಲಿ. ನೋಡಿ ಈ ಥರ ಚಿಕನ್ ಪೀಸಸ್ಸು ಈ ಥರ ಇರುತ್ತೆ, ಚಿಕ್ಕ ಚಿಕ್ಕದು. ಚಿಕನ್ ಶ್ರೆಡ್ ಮಾಡಿ ಹಾಕಿರ್ತಾರೆ, ಆಮೇಲೆ ಕೋಸ್ ಕೂಡ ಹಾಕಿದ್ದಾರೆ. ಜಾಸ್ತಿ ಬಂದು ಮೊಟ್ಟೆ ಮತ್ತು ಈರುಳ್ಳಿನೇ ಡಾಮಿನೇಟ್ ಮಾಡೋ ಟೇಸ್ಟು. ಇದನ್ನು ಗ್ರೇವಿಲಿ ತಿನ್ಬಿಡೋಣ. ಚಿಕನ್ ಗ್ರೇವಿ ಕೊಟ್ಟಿರ್ತಾರೆ, ತಿಕ್ಕಾದ ಗ್ರೇವಿ. ಅದ್ಭುತ, ಸೂಪರಾಗಿದೆ, ಮಸ್ಟ್ ಟ್ರೈ. ಇದೊಂದು ಸಾಕಾಗಿ ಸಾಫ್ಟಾಗಿದೆ. ಇದು ರೊಟ್ಟಿ ಕರ್ಗೋಗ್ತಾ ಇದೆ, ತುಂಬ ದಪ್ಪ ಲೇಯರ್ ಇಲ್ಲ. ಇದು ಗ್ರೇವಿ ಮಾತ್ರ ಫುಲ್ ಮಸಾಲ ಭರಿತವಾಗಿ, ಲೈಟಾಗಿ ಆ ಸ್ವೀಟ್ನೆಸ್ಸು ತುಂಬ ತಿಕ್ಕಾಗಿ ಅದ್ಭುತವಾಗಿದೆ. ಒಳ್ಳೆ ಮಜಾ ಕೊಡ್ತು. ಈಗ ಚಿಕನ್ ಚಂಕ್ಸಸ್ಗಳು ಸಿಗ್ತಾಯಿದೆ ಮಧ್ಯದಲ್ಲಿ. ಮಧ್ಯ ಇರೋ ಪೀಸ್ಗಳನ್ನ ತಿಂದರೆ ತುಂಬ ದೊಡ್ಡದು. ನೀವು ಒಂದು ತೊಗೊಂಡು ಇಬ್ಬರು ಶೇರ್ ಮಾಡ್ಕೊಂಡು ತಿನ್ಬೋದು. ಈಗ ನೆಕ್ಸ್ಟ್ ಡಿಶ್ಗೆ ಹೋಗ್ಬಿಡೋಣ, ಈ ಕಡೆ ಡಕ್ಕಿಗೆ ಹೋಗ್ಬಿಡೋಣ. ಡಕ್ ಹೋಗ್ಬಿಡೋಣ ಅಂದ್ಕೊಂಡೆ, ಬಟ್ ಪ್ರಾನ್ಸ್ನ ಬೇಗ ತಿನ್ಬಿಡ್ಬೇಕು, ಅದಕ್ಕೆ ಬಿಸಿ ಇದ್ದಾಗೆ ತಿನ್ಬಿಡೋಣ. ಫುಲ್ ಹಂಗೆ ಕೊಡ್ತಾರೆ, ಕಣ್ಮುಂದೆನೇ ಎತ್ಕೊಂಬಂದು ಇದು ಸ್ಲಿಟ್ ಮಾಡಿರ್ತಾರೆ ಇಲ್ಲಿ ಮಧ್ಯದಲ್ಲಿ, ಅದರೊಳಗೆ ಮಸಾಲ ಹಚ್ಬಿಟ್ಟು ಸುಟ್ಕೊಡ್ತಾರೆ. ಕಡ್ಡಿ ತೆಗಿಬೇಕು, ಆಮೇಲೆ ಕತ್ತು ಮುರಿಬೇಕು, ಆಮೇಲೆ ಸಿಪ್ಪೆ ಬಿಡಿಸ್ಬೇಕು. ನಮಗೆಲ್ಲ ಬಿಡಿಸಿ ಕುಕ್ ಮಾಡಿ ಕೊಟ್ಟಿರೋದು ತಿಂದು ಅಭ್ಯಾಸ. ಈ ಥರ ನಾವೇ ಬಿಡಿಸ್ಕೊಂಡು ತಿಂತಿರೋದು ಹೊಸ ಅನುಭವ. ಅಷ್ಟೇ. ಇಲ್ಲಿ ಒಂದು ವೈನ್ ಹೋಗುತ್ತೆ, ಅಂದರೆ ನರ ಹೋಗುತ್ತೆ ಇಲ್ಲಿ, ಅದನ್ನು ತೆಗಿಬೇಕು. ಅದನ್ನು ತೆಗ್ದಿಲ್ಲ ಅಂದರೆ ಗೊಬ್ಬು ಹೊಡಿತೆ, ಅದನ್ನು ತೆಗ್ದಿರ್ತಾರೆ. ಸೊ ಇಲ್ಲಿ ಕಟ್ ಮಾಡಿರ್ತಾರೆ. ಟೈಗರ್ ಪ್ರಾನ್ಸ್ ಗ್ರಿಲ್ಡ್. ಸ್ವಲ್ಪ ಅದು ಪ್ರಾನ್ಸ್ದು ಫ್ಲೇವರು ಇಂಟೆನ್ಸ್ ಜಾಸ್ತಿ ಬರುತ್ತೆ. ಆ ಫ್ಲೇವರ್ ವಾಸನೆ ಅಂತ ಹೇಳ್ಬೋದು. ಆ ಮೀಟು ಆಬ್ವಿಯಸ್ಲಿ ಸ್ವೀಟಾಗಿರುತ್ತೆ. ನಾವು ತಿಂದಿರೋದೆಲ್ಲ ಬರೀ ಇದು ಬೇಬಿ ಪ್ರಾನ್ಸ್ ಪುಟ್ಪುಟಾಣಿದು ಒಂದೊಂದೇ ಬಾಯಿಗೆ ಹಾಕ್ಕೊಂಡ್ಬಿಡ್ತೀವಿ. ಆಮೇಲೆ ಚೆನ್ನಾಗಿ ಅದು ಕುಕ್ ಆದಾಗ ಅದು ಜಾಸ್ತಿ ಮಸಾಲೆ ಹಿಡಿಯುತ್ತೆ. ಬಟ್ ಇದರಲ್ಲೆಲ್ಲ ಮಸಾಲೆ ಕಮ್ಮಿ ಇರುತ್ತೆ. ನಾವು ತಿಂದಿರೋದೆಲ್ಲ ಗೀ ರೋಸ್ಟು, ಈ ಥರ ಹೆವಿ ಮಸಾಲ ಇರುವಂಥದ್ದು ಡಿಶಸ್ಸು. ಅದರಲ್ಲಿ ಇದ್ರ ವಾಸನೆ ಬರೋಲ್ಲ, ಬರೀ ಮಸಾಲನೇ ಡಾಮಿನೇಟ್ ಮಾಡ್ತಾ ಇರುತ್ತೆ. ಬಟ್ ಫಸ್ಟ್ ಟೈಮು ಬರೀ ಒಂದು ಲೈಟಾಗಿ ಒಂದು ಬೆಣ್ಣೆನೋ ಲೈಟಾಗಿ ಸೀಸನಿಂಗ್ ಮಾಡಿಬಿಟ್ಟು ಸುಟ್ಕೊಂಡು ತಿಂದಾಗ ಯಾವ ಥರ ಇರುತ್ತೆ, ಇಲ್ಲಾಂದರೆ ಹಿಡಿದ್ಬಿಟ್ಟು ತಂದು ಬರೀ ಸುಟ್ಕೊಂಡು ತಿಂದರೆ ಏನು ಪದಾರ್ಥ ಇಲ್ಲದೇ ಇದ್ದಾಗ ಸುಟ್ಕೊಂಡು ತಿಂದರೆ ಯಾವ ಥರ ಇರುತ್ತೆ ಆ ಥರ ಇರುತ್ತೆ. ಸ್ವಲ್ಪ ಇದ್ರದ್ದು ಸ್ಮೆಲ್ ಬಂದೇ ಬರುತ್ತೆ. ಸೊ ಇದನ್ನು ತಿನ್ಕೊಂಡು ಬೆಳೆದಿರೋರಿಗೆ ಅದೇನು ಅನ್ಸೋದಿಲ್ಲ. ಫಸ್ಟ್ ಟೈಮ್ ಈ ಥರ ತಿನ್ನೋರಿಗೆ ಒಂದು ಸ್ವಲ್ಪ ವಾಸನೆ ಅಂತ ಅನಿಸುತ್ತೆ.
ಬಟ್ ಚೆನ್ನಾಗಿದೆ. ಆ ಸ್ವೀಟ್ನೆಸ್ಸು ಮೀಟಲ್ಲೇ ಬರುತ್ತೆ, ಒಂಥರ ಅದ್ಭುತ. ಅದಕ್ಕೆ ಏನೋ ಬೇಕು ಅಂದರೆ ಅಲ್ಲಿ ಸಾಸ್ ಇಟ್ಟಿರ್ತಾರೆ ಪಕ್ಕದಲ್ಲಿ, ನಾವು ಹಾಕ್ಕೊಂಡು ಬರಬೇಕು. ನಾನು ಕೆಂಪು ಸಾಸ್ ಹಾಕೊಂಡ್ಬಂದಿದ್ದೀನಿ. ಹಾಟ್ ಸಾಸ್ ಅನ್ಸುತ್ತೆ, ಖಾರ ಸಾಸು ಸ್ವಲ್ಪ, ಅದ್ರಲ್ಲಿ ತಿನ್ಬೋಣ. ಆಹಾ, ಓ ಸಾಕಾದ ಖಾರ. ಹಬ್ಬ, ಏನು ಮೆಣಸಿನ್ಕಾಯಿ ಯೂಸ್ ಮಾಡಿದ್ರು ಗೊತ್ತಿಲ್ಲ. ಎಲ್ಲ ಕಡೆ ನನಗೆ ಬೆಳಗ್ಗೆ ಒಂದು ಕಡೆ ವೀಡಿಯೋ ಮಾಡಿದ್ರು ಅಷ್ಟೇ ಆ ಖಾರ ಮೆಣಸಿನ್ಕಾಯಿ ಕೈಯಲ್ಲಿ ಮುಟ್ಬಿಟ್ಟು ಸುಮ್ಮನೆ ಹಿಂಗೆ ಒರೆಸ್ಕೊಂಬಿಟ್ಟೆ, ಇಲ್ಲಿ ಗೊತ್ತಿಲ್ಲದಿರೋಂಗೆ ಮಕ್ಕ ಎಲ್ಲ ಉರಿತಾ ಇದ್ದದು. ಇದರಲ್ಲೂ ಅದೇ ಮೆಣಸಿನ್ಕಾಯಿ ಯೂಸ್ ಮಾಡಿರೋದು, ಸಾಕಾದ ಖಾರವಾಗಿದೆ. ಇದ್ರ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿ ಆ ಸಿಗಡಿ ವಾಸನೆ ಬರುತ್ತೆ ಜಾಸ್ತಿ, ಬಟ್ ಅದು ಗ್ರಿಲ್ ಆಗಿರೋದಲ್ಲ ಒಳ್ಳೆಯದು. ತಿನ್ನಿ ಬಂದಾಗ ಅದು ಸಿಗುತ್ತೆ. ಅದು ಬಿಟ್ಟು ಅಲ್ಲಿ ಇದು ಏನೋ ಎಡಿಕಾಯಿ ಕ್ರ್ಯಾಬ್ಸು, ದೊಡ್ಡ ದೊಡ್ಡ ಕ್ರ್ಯಾಬ್ ಕೂಡ ಸಿಗುತ್ತೆ. ಬಟ್ ಕ್ರ್ಯಾಬ್ ವಿಡಿಯೋ ಇಲ್ಲಿ ಮಾಡ್ತಾಯಿಲ್ಲ ನಾವು, ಯಾಕಂದರೆ ಅದಕ್ಕೆ ಅಂತ ಒಂದು ಸಪ್ರೇಟ್ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲೇ ತಿನ್ನಬೇಕು ಅಂತ ಡಿಸೈಡ್ ಆಗಿದ್ದೀವಿ. ಕ್ರ್ಯಾಬ್ ಚಿಲ್ಲಿ ಅದು ಫೇಮಸ್ ಡಿಶ್ ಸಿಂಗಾಪುರಲ್ಲಿ, ಅದನ್ನು ಅಲ್ಲೇ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀವಿ. ಕ್ರಿಯೇಟರ್ ಆಫ್ ಕ್ರ್ಯಾಬ್ ಚಿಲ್ಲಿ ಅಂತ ರೆಸ್ಟೋರೆಂಟ್ ನೇಮ್ ಇದೆ, ಅದಕ್ಕೋಸ್ಕರ ಇಲ್ಲಿ ಬರೀ ಇದೊಂದು ಸಿಗುತ್ತೆ, ಇದು ಸಿಗುತ್ತೆ. ಮತ್ತು ಆ ಕಡೆ ಪಕ್ಕದಲ್ಲಿ ಹೋದರೆ ಲೈನಾಗೆ ಬಾರ್ಬೆಕ್ಯೂ, ಬರೀ ಸೀ ಫುಡ್ ಬಾರ್ಬೆಕ್ಯೂನೇ ಒಂದು ಕಡೆ ಇದೆ ಸೆಟಪ್ಪು. ಅದು ಯಾಕಂದರೆ ಅದ್ರ ಪಕ್ಕನೇ ಅಲ್ಲಿ ಒಂದು ಬಿಯರ್ ಸ್ಟಾಲ್ ಇದೆ. ಸೊ ಅದಕ್ಕೋಸ್ಕರ ಅದನ್ನು ಅಲ್ಲೇ ಇಟ್ಟಿದ್ದಾರೆ, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಅಲ್ಲಿ ಬಿಯರ್ ಕುಡ್ಕೊಂಡು ತಿನ್ನೋದಕ್ಕೆ. ಅಲ್ಲಿ ಕೂತಿದ್ದಾಗ ಅವರೇ ಬರ್ತಾರೆ, ಬೇಕಾ ಅಂತ ಸರ್ವ್ ಮಾಡ್ಬಿಟ್ಟು ಹೋಗ್ತಾರೆ ಪಟಪಟ ಅಂತ. ಚೆನ್ನಾಗಿದೆ. ವೆಜ್ ಆನ್ ವೆರೈಟೀಸ್ ಇದೆ. ಆಮೇಲೆ ಇಂಡಿಯನ್ ಫುಡ್ಗಳು ವೆಜ್ ಆನ್ ಇದೆ. 2 ರೆಸ್ಟೋರೆಂಟ್ ವೆಜ್ ರೆಸ್ಟೋರೆಂಟ್ ಇದೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಅದನ್ನು ಒಂದು ಐಟಮ್ ತರಿಸ್ತೀವಿ ಲಾಸ್ಟಲ್ಲಿ. ಸೊ ಈಗ ಈ ಕಡೆ ಡಕ್ಕಿಗೆ ಹೋಗ್ಬಿಡೋಣ. ಫಸ್ಟ್ ಟೈಮು ಡಕ್ನ ಈ ಥರ ತಿಂತಾರದು. ಬ್ರೇಸ್ಡ್ ಡಕ್ ತೊಗೊಂಡಿದ್ದೀವಿ. ಇದು ಕ್ಲಾಸಿಕ್ ಡಿಶ್ಶು. ಅವರು ಮಸ್ಟ್ ಟ್ರೈ ಅಂತ ಹಾಕಿದ್ರು, ಅನ್ನ ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸಾಸ್ ಹಾಕಿದ್ದಾರೆ, ಮೋಸ್ಟ್ಲಿ ಸೋಯಾ ಸಾಸ್ ಅನ್ಸುತ್ತೆ. ಇಲ್ಲಿ ಡಾರ್ಕ್ ಕಲರ್ ಇದೆ. ಟೇಸ್ಟ್ ಮಾಡೋಣ. ಬಿರಿಯಾನಿಲೆಲ್ಲ ಫಸ್ಟ್ ರೈಸ್ ತಿಂದು ಆಮೇಲೆ ಪೀಸ್ ಜೊತೆ ತಿನ್ನೋ ಅಭ್ಯಾಸ ಅಲ್ಲ, ಅದಕ್ಕೆ ಇಲ್ಲಿ ಫಸ್ಟ್ ರೈಸ್ ತಿಂದ್ಬಿಟ್ಟು ಆಮೇಲೆ ಪೀಸ್ ಜೊತೆ ತಿನ್ನೋಣ. ಸೋಯಾ ಸಾಸ್. ಈಗ ಮೀಟ್, ಡಕ್ ಮೀಟ್ ಜಾಸ್ತಿ ನಾರ್ ಥರ ಕಾಣಿಸುತ್ತೆ, ಚೆನ್ನಾಗಿದೆ. ಬಟ್ಟು ನಾವು ಡಕ್ಕು ಮೀಟು ತಿಂದಿರೋದು ಬಂದು ಬಾರ್ಬೆಕ್ಯೂ ನೇಷನ್ನು, ಅಬ್ಸರ್ವ್ ಬಾರ್ಬೆಕ್ಯೂ ಈ ಕಡೆ ಹೋದಾಗ ಅಲ್ಲಿ ಚೈನೀಸ್ ಅದೇ ಆ ಥರ ಒಂಥರ ಮಿಕ್ಸ್ ಮಾಡಿ ಮಂಚೂರಿಯನ್ ಥರ ಏನೋ ಮಾಡ್ಕೊಡ್ತಾರೆ, ಏನೋ ಸಾಸ್ ಹಾಕಿ ಜಾಸ್ತಿ ಹಾಕಿ, ಯಾವಾಗ ಅದು ಫ್ಲೇವರ್ ಫೀಲ್ ಮಾಡೋಕ್ಕಲ್ಲ. ಬಟ್ ಇದರಲ್ಲಿ ರೈಸ್ಗೆ ಇದು ಸೋಯಾ ಸಾಸು ಅದೆಲ್ಲ ಹಾಕಿದ್ದಾರೆ. ಇದಕ್ಕೂ ಸೀಸನ್ ಮಾಡಿದ್ದಾರೆ, ಬಟ್ ಅಷ್ಟೊಂದು ಏನೂ ಇಲ್ಲ, ಸಪ್ಪೇನೇ ಇದೆ, ಮಸಾಲೆ ಗಿಸಾಲೆ ಏನೂ ಇಲ್ಲ. ಬಟ್ ಆ ಡಕ್ಕದು ಫ್ಲೇವರ್ ಫೀಲ್ ಮಾಡ್ಬೋದು. ಚಿಕನ್ಗೂ ಡಕ್ಕಿಗೂ ಬೇಜಾನ್ ವ್ಯತ್ಯಾಸ ಇದೆ. ಹಾರ್ಡ್ ಕೋರ್ ನಾನ್ ವೆಜಿಟೇರಿಯನ್ಸು ಆರಾಮಾಗಿ ಕಂಡುಹಿಡಿತಾರೆ ಇದು ಚಿಕನ್ ಅಲ್ಲ ಅಂತ. ಇದನ್ನು ಕೊಟ್ಟರೆ ಆ ಒಂಥರ ಒಗ್ರು, ಅದೊಂಥರ ಇದರಲ್ಲಿ ಫ್ಲೇವರ್ ಬರುತ್ತೆ. ಡಕ್ಕಲ್ಲಿ ಒಂಥರ ಡಿಫ್ರೆಂಟ್ ಬರುತ್ತೆ ಕಂಪೇರ್ ಟು ಚಿಕನ್ನು. ಆಮೇಲೆ ಇದು ಸ್ಕಿನ್ ನೋಡಿ, ಸಾಕತ್ತು ತಿಕ್ಕಾಗಿರುತ್ತೆ ಸ್ಕಿನ್ ಇದು ಡಕ್ ಸ್ಕಿನ್ನು, ಸಾಕತ್ತು ಫ್ಯಾಟ್. ಸೊ ಇದು ಸಾಸು, ಇದರಲ್ಲೂ ಸೇಮ್ ಸಾಸ್ ಕೊಟ್ಟಿದ್ದಾರೆ, ಬಟ್ ಇದು ಸ್ವಲ್ಪ ತೆಳ್ಳಗಿದೆ. ಓ ಲೈಟಾಗಿ ಹಚ್ಚೋದು ಅಂದ್ಕೊಂಡ್ರೆ ಬಿದ್ದೇ ಹೋಯ್ತು ಒಳಗಡೆ. ದೇವರೇ ಕಾಪಾಡಪ್ಪ. ಸದ್ಯ ಸ್ವಲ್ಪ ಖಾರ ಇಲ್ಲ, ವಿನಿಗರ್ ಹಾಕಿದ್ದಾರೆ, ಸ್ವಲ್ಪ ಹುಳಿ ಜಾಸ್ತಿ. ಡಿಫ್ರೆಂಟ್ ಆಗಿದೆ ಡಕ್ ಮೀಟು. ಡಕ್ ಮೀಟ್ ಇಷ್ಟಪಡೋರು ತಿನ್ಬೋದು. ಇಲ್ಲಿ ಎಲ್ಲ ಕಡೆ ಸಿಗುತ್ತೆ ಸಿಂಗಾಪುರಲ್ಲಿ ಡಕ್ ಮೀಟ್, ಅದೇನು ಇದೆಯಲ್ಲ. ಚೈನಾ ಟೌನ್ಗೆ ಹೋದರೆ ಅಲ್ಲೂ ಸಿಗುತ್ತೆ, ಲಿಟಲ್ ಇಂಡಿಯಾಗೆ ಹೋದರೆ ಅಲ್ಲೂ ಸಿಗುತ್ತೆ, ಸೊ ಇಲ್ಲೂ ಸಿಗುತ್ತೆ. ಸೊ ಈ ಜಾಗ ಬಂದುಬಿಟ್ಟು ಒಂಥರ ನಮಗೆ ಇಷ್ಟ ಆಯಿತು. ಸಿಂಗಾಪುರ್ ವೈಬ್ ಬಂತು ಈ ಜಾಗಕ್ಕೆ ಬಂದಮೇಲೆ. ಮೆಟ್ರೋ ಸ್ಟೇಷನ್ ಇಳಿದ್ಬಿಟ್ಟು ಆಚೆ ಬರ್ತಿದ್ದಂಗೆ ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ನೋಡಿಬಿಟ್ಟು ಇವಾಗ ಸಿಂಗಾಪುರಿಗೆ ಬಂದ್ವಿ ಅನ್ನೋ ಥರ. ಸಂಜೆ ಹೊತ್ತು 5 ಗಂಟೆಗೆ ಬರಬೇಕಂತೆ. ಏರಿಯಾ ಎಲ್ಲ ಅದ್ಭುತವಾಗಿರುತ್ತಂತೆ. ಸ್ವಲ್ಪ ಡಕ್ ಲಿವರು ಅದನ್ನು ಸಪ್ರೇಟಾಗಿ ಹಾಕ್ಸ್ಕೊಂಡೆ. ಇದರಲ್ಲೂ ಅಷ್ಟೇ, ಲಿವರಲ್ಲೂ ಅಷ್ಟೇ, ನಾರ್ಮಲ್ ಚಿಕನ್ ಲಿವರ್ಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ ಟೇಸ್ಟಲ್ಲಿ. ಇದರಲ್ಲೇನು ನಮಗೇನು ಫುಲ್ ಸಪ್ಪ ಇದೆ, ಇದರಲ್ಲಿ ಏನೂ ಹಾಕೇ ಇಲ್ಲ ಅನಿಸುತ್ತೆ. ಮಸಾಲೆ ಗಿಸಾಲೆ ಸೀಸನಿಂಗ್ ಏನೂ ಮಾಡಿಲ್ಲ ಅನಿಸುತ್ತೆ, ಬರೀ ಹಂಗೆ ಬೇಯಿಸಿ ಕೊಟ್ಟಿರೋದು ಸುಟ್ಟಿ. ಲಿವರು ಫ್ಲೇವರು ಇದೇನು ಅಂತಲೇ ಗೊತ್ತಾಗಿಲ್ಲ. ಟೇಸ್ಟ್ ಮಾಡೋಣ. ತೋಫುನ ಇದು ಏನು ಅಂತಲೇ ಗೊತ್ತಾಗ್ತಿಲ್ಲ. ಫ್ಲೇವರೇ ಇಲ್ಲ, ಟೇಸ್ಟೇ ಇಲ್ಲ, ಏನೂ ಇಲ್ಲ. ಇದು ಮೀಟ್ ಇದು ನಾನ್ ವೆಜ್ಜಾ ಅಂತಲೂ ಗೊತ್ತಿಲ್ಲ. ಒಂಥರ ಜಾಮ್ ಕೇಕು ತಿಂದ್ವಿ,
ಬೆಳಗ್ಗೆ ಸ್ವಲ್ಪ ಅದೇ ಥರ ಇದೆ, ಗೊತ್ತಿಲ್ಲ, ಗೊತ್ತಿಲ್ಲದಿರೋ ಡಿಶ್ ಅದು. ಸೊ ಆಮೇಲೆ ಈ ಪಕ್ಕದಲ್ಲಿ ಸೂಪ್ ಕೂಡ ಇದೆ, ಸೂಪ್ ಕುಡ್ಕೊಂಡು ಸಣ್ಣಗಾಗ್ಬಿಟ್ಟಿದೆ, ಮಜಾ ಬರ್ದಲ್ಲ, ಚೆನ್ನಾಗಿಲ್ಲ. ಸೊ ಇದು ಚೆನ್ನಾಗಿತ್ತು ನನಗೆ, ರೈಸು ಮತ್ತು ಪೀಸ್ ಜೊತೆಗೆ ಇದೊಂದು ಇಷ್ಟ ಆಯಿತು, ಇದೆರಡು. ಸೊ ಅದೆರಡು ತುಂಬ ರಾ ಆಗೋಯ್ತು. ಸೊ ಇವಾಗ ನೀಟಾಗಿ ಖಾಲಿ ಮಾಡಿಬಿಟ್ಟು ನಮ್ಮ ಇಂಡಿಯನ್ ಡಿಶ್ ಜೊತೆ ಸಿಗ್ತೀನಿ ಸಣ್ಣ ಬ್ರೇಕ್ ನಂತರ. ಸೊ ಫೈನಲಾಗಿ ಇಷ್ಟು ತಿಂದಾದಮೇಲೆ ಒಂದು ಬಿಯರ್ ಅಲ್ಲ, ಶುಗರ್ ಕೇನ್ ಜ್ಯೂಸು ಕಣ್ಮುಚ್ಚು ಕಂಡುಬಿಡೋ ಅಷ್ಟರಲ್ಲಿ ಇಷ್ಟು ರಾಶಿ ಐಸ್ ತುಂಬಿಟ್ಟ. ಇದರಲ್ಲಿರೋದು ಬರೀ ಇಷ್ಟೇ ಅನ್ಸುತ್ತೆ ಜ್ಯೂಸು, ಇನ್ನು ಮಿಕ್ಕಿದೆಲ್ಲ ಐಸೇ ಇರೋದು ಬರೀ. ಇನ್ನೊಂದೇನು ಅಂದರೆ ವೀಡಿಯೋ ಮುಗ್ಸೋಕ್ಕೆ ಇದ್ದಿದ್ದು ಪ್ಲ್ಯಾನು ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿನಲ್ಲಿ. ಸೊ ಮುಚ್ಚೋಯ್ತು ಲೇಟಾಗಿ. ನಮ್ಮ ಭರತ್ ನಮ್ಮನ್ನ ಇಲ್ಲಿ ತುಂಬ ಲೇಟಾಗಿ ಕರ್ಕೊಂಬಂದಿದ್ದಾರೆ, ಅದಕ್ಕೋಸ್ಕರ ಅವೆಲ್ಲ ಸಿಕ್ಕೇ ಇಲ್ಲ. ಒಂದೊಂದೇ ಅಂಗಡಿ ಎಲ್ಲ ಕ್ಲೋಸ್ ಆಗ್ತಾಯಿದೆ. ಭರತ್ ಹಿಂಗೆ ಮಾಡ್ಬಾರ್ದಾಗಿದ್ದು ನೀವು ಭರತ್. ಸೊ ಅದಕ್ಕೆ ನಮ್ಗೆ ಬೇರೆ ಗತಿ ಇಲ್ದಿರಾ ಅಷ್ಟಲ್ಲಿ ಶುಗರ್ ಕೇನ್ ಜ್ಯೂಸಲ್ಲಿ ಮುಗಿಸ್ತಾಯಿದ್ವಿ. ಆಹಾ ಚೆನ್ನಾಗಿದೆ, ಒಂಥರ ತಂಪಾಯ್ತು ಜೀವ. ಬಟ್ ನಮ್ಮೂರಲ್ಲಿ ಕುಡಿಯೋ ಥರ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಶುಗರ್ ಕೇನ್ ಫ್ಲೇವರ್ ಕಮ್ಮಿ ಇದೆ ಇದರಲ್ಲಿ, ಸ್ವೀಟ್ ಕಮ್ಮಿ ಇದೆ. ಯಾಕಂದರೆ ಬರೀ ಐಸ್ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ವಿತೌಟ್ ಐಸು ಕೊಡ್ತಾರೆ. ಬಟ್ ಅದಕ್ಕೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ ದುಡ್ಡು ವಿತೌಟ್ ಐಸ್ ಕೇಳಿದ್ರೆ. ವಿತ್ ಐಸ್ಗೆ $2.20 ಇದು, 2.2, $2 ಅಂದರೆ $100 $120 ಒಂದು ಗ್ಲಾಸ್ಗೆ. ಸೊ ಫೈನಲಾಗಿ ನಾವು ತರಿಸ್ಕೊಂಡಿದ್ದು ಈ 3 ಡಿಶಲ್ಲಿ ನನಗೆ ಸಖತ್ತು ಇಷ್ಟ ಆಗಿದ್ದು ಬಂದು ಏನದು ಮರ್ತಬಾ, ಮುರ್ತಾಬಾ ಚಿಕನ್ ಮುರ್ತಬಾ, ಅದೊಂದೇ ಅದ್ಭುತವಾಗಿತ್ತು. ಸ್ಟಫ್ಡು ಪರೋಟ, ಹೊಟ್ಟೆ ತುಂಬ ಒಬ್ಬರು ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ, ಇಬ್ಬರು ಶೇರ್ ಮಾಡ್ಕೊಂಡು ತಿನ್ಬೋದು. ಆ ಗ್ರೇವಿ ಮಾತ್ರ ಚಿಕನ್ ಗ್ರೇವಿ ಅಲ್ಟಿಮೇಟ್ ಆಗಿತ್ತು, ಫುಲ್ ಮಸಾಲೆ ಭರಿತವಾಗಿ. ಅದನ್ನೇ ಫುಲ್ಲು ನೀಟಾಗಿ ಖಾಲಿ ಮಾಡಿದ್ದು. ಇನ್ನು ಮಿಕ್ಕಿದ್ದು ಅಷ್ಟೊಂದು ತಿನ್ನೋಕ್ಕಾಗಲಿಲ್ಲ. ಬಟ್ ಇದು ಡಕ್ನ ಟ್ರೈ ಮಾಡಬೇಕಾಗಿತ್ತು, ಟೇಸ್ಟ್ ಮಾಡಬೇಕಾಗಿತ್ತು. ವಿತೌಟ್ ಇದು ನಮ್ಮ ಇವ್ರದಲ್ಲೆಲ್ಲ ಕೊಡ್ತಾರಲ್ಲ ಬಾರ್ಬಿಕ್ಯೂ ನೇಷನಲ್ಲೆಲ್ಲ, ಆ ಥರ ಅಲ್ದಿರ ಡಿಫ್ರೆಂಟಾಗಿ ತಿನ್ನಬೇಕಾಗಿತ್ತು. ಬಟ್ ಅದಕ್ಕೆ ತರಿಸಿದ್ದು ಚೆನ್ನಾಗಿತ್ತು. ಬಟ್ ಅದೇ ಹೇಳೋಣ, ನಮ್ಮವ್ರಿಗೆಲ್ಲ ಇಷ್ಟ ಆಗಲ್ಲ, ನಮಗೆಲ್ಲ ಇಷ್ಟ ಆಗಲ್ಲ. ಅದೇನಿದು ಅವರೇ ತಿನ್ನಬೇಕು. ನೆಕ್ಸ್ಟು ಇದು ಪ್ರಾನ್ಸು, ಟೈಗರ್ ಪ್ರಾನ್ಸು ಅಷ್ಟೇ ಚೆನ್ನಾಗಿತ್ತು. ಮಾಮೂಲಿ ಅದು ಹೆಂಗಿರುತ್ತೆ, ಸ್ವಲ್ಪ ಇದರಲ್ಲಿ ಫ್ಲೇವರು, ಆ ಸ್ಮೆಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಸಿಗಡಿದು. ನಾವು ಚಿಕ್ಕದಲ್ಲಿ ಗೊತ್ತಾಗಲ್ಲ ನಮಗೆ, ತಿನ್ಬಿಡ್ತೀವಿ. ಆಮೇಲೆ ನಮ್ಮ ಸ್ಟೈಲಲ್ಲಿ ಎಲ್ಲ ಮಾಡಿದ್ರೆ ಸುಕ್ಕ ಮಾಡಿಕೊಂಡು ಇದು ಗೀ ರೋಸ್ಟ್ ಮಾಡ್ಕೊಂಡು ತಿಂತೀವಿ, ಅಷ್ಟೊಂದು ಗೊತ್ತಾಗಲ್ಲ. ಬಟ್ ಇಲ್ಲಿ ಬರೀ ಏನೂ ಹಚ್ತೀರಾ, ಒಂದು ಬಟರ್ ಬೆಣ್ಣೆ ಹಚ್ಬಿಟ್ಟು ಏನೋ ಲೈಟಾಗಿ ಏನೋ ಪೆಪ್ಪರು ಅದೇನೋ ಕಾಣಿಸ್ತಾ ಇತ್ತು, ಏನೋ ಸೀಸನಿಂಗ್ ಮಾಡಿ ಸುಟ್ಕೊಟ್ಟಿದ್ದು ಅಷ್ಟೇ. ಫುಲ್ಲು ಸೀ ಫುಡ್ದು ಫ್ರೆಶ್ನೆಸ್ನ ಫೀಲ್ ಮಾಡ್ಬೋದು ಅದರಲ್ಲಿ ಫುಲ್ಲೂ. ಬಿಟ್ಟು ತಿಂದ್ವಿ, ಖಾಲಿ ಆಗುತ್ತೆ. ಅದು ಸುಟ್ಕೊಂಡು ತಿಂದರೆ ಒಳ್ಳೆಯದು, ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಪ್ರೋಟೀನ್ ಜಾಸ್ತಿ, ಒಳ್ಳೆ ಮಜಾ ಕೊಡ್ತು. ಸೊ ಇನ್ನೂ ಅದು ಬಿಟ್ಟು ಬೇಜಾನು ಔಟ್ಲೆಟ್ಸ್ ಇದೆ, ಬೇಗ ಬಂದರೆ ಎಲ್ಲನೂ ಕವರ್ ಮಾಡ್ಬೋದು ನೀವು. ಸೊ 10 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕ್ಲೋಸ್ ಆಗ್ತಾ ಹೋಗುತ್ತೆ ಒಂದೊಂದೇ. ಈಗ 10:15 ಟೈಮು, ಆಲ್ಮೋಸ್ಟ್ ಎಲ್ಲ ಕ್ಲೋಸು, ಏನೂ ಸಿಗೋದಿಲ್ಲ. ಒಂದು 2, 3, 4, 5 ಓಪನ್ ಇರುತ್ತೆ. ಸೊ ಬೇಗ ಬಂದರೆ ಟ್ರೈ ಮಾಡ್ಬೋದು. ಇನ್ನೊಂದು ಇದು ಕಾಂಪ್ಲೆಕ್ಸ್ ಒಳಗಡೆ ಇರೋದು, ಕಾಂಪ್ಲೆಕ್ಸಿಂದ ಆಚೆಗಡೆ ರೋಡಲ್ಲಿ ಸ್ಟಾಲ್ಗಳಿದೆ ಬೇಜಾನು. ಅಲ್ಲಿ ಸಟಾಯಿ ಎಲ್ಲ ಸಿಕ್ತು, ಸಟಾಯಿ ನಾವು ತಿನ್ವಲ್ಲ ಅದಕ್ಕಿಂತ ಒಂದು ಸಪ್ರೇಟ್ ಒಂದರಲ್ಲಿ ರೆಸ್ಟೋರೆಂಟಲ್ಲಿ. ಇಲ್ಲಿ ರೋಡ್ ಸೈಡ್ ಎಲ್ಲ ಸಿಗುತ್ತೆ, ಅದನ್ನು ಬೇಜಾನ್ ಜನ ರಶ್ಶು. ಅಲ್ಲಿ ರೋಡಲ್ಲೆಲ್ಲ ಚೇರ್ಸ್ ಹಾಕಿದ್ದಾರೆ, ಅಲ್ಲೂ ಕುತ್ಕೊಂಡು ತಿನ್ಬೋದು. ಆಮೇಲೆ ಜಾಸ್ತಿ ಜನ ನಾನು ನೋಡ್ದಂಗೆ ಇರೋದೆಲ್ಲ ಬಂದು ಆ ಬಾರ್ಬಿಕ್ಯೂ ಪಾಯಿಂಟು, ಗ್ರಿಲ್ ಎಲ್ಲ ಇದೆಯಲ್ಲ ಕಾನ್ಸೆಪ್ಟು, ಸೀ ಫುಡ್ಡು, ಅಲ್ಲೇ ಜಾಸ್ತಿ ಜನ ಇದ್ದಾರೆ. ಯಾಕಂದರೆ ಅಲ್ಲಿ ಡ್ರಿಂಕ್ ಸಿಗುತ್ತೆ, ಬಿಯರ್ ಸಿಗುತ್ತೆ. ಆ ಜಾಗದಲ್ಲಿ ಅಲ್ಲಿ ಮಜಾ ಮಾಡ್ಕೊಂಡು ತಿನ್ಕೊಂಡು ಗ್ರೂಪ್ ದೊಡ್ಡದಾಗೆ ಎಲ್ಲ ಬಂದಿರೋ ಫಾರಿನರ್ಸ್ ಎಲ್ಲ ಅಲ್ಲಿದ್ದಾರೆ. ಸೊ ಟ್ರೈ ಮಾಡಿ, ಏರಿಯಾಗೆ ಒಂದ್ಸಲಿ ವಿಸಿಟ್ ಹಾಕಲೇಬೇಕು. ಸಿಂಗಾಪುರ್ಗೆ ಬಂದಾಗ ಫುಲ್ಲು ನೀವು ರೋಡಲ್ಲಿ ನಡ್ಕೊಂಡು ಬರ್ತಾಯಿದ್ರೆ, ಟ್ಯಾಕ್ಸಿಲಿ ಅಲ್ಲಿ ಓಡಾಡಿದ್ರೆ ನಿಮ್ಗೆ ಮಜಾ ಬರಲ್ಲ. ವಾಕ್ ನಡ್ಕೊಂಡು ಬರ್ತಾಯಿದ್ರೆ ತಲೆ ಎತ್ಕೊಂಡೇ ಬರಬೇಕು, ಕತ್ತಗೊಂಡ್ಬಿಡುತ್ತೆ. ಬಿಲ್ಡಿಂಗ್ ಎಲ್ಲ ನೋಡಿಕೊಂಡು ಫೋಟೋಗಳು ತಗೊಂಡು ಅಲ್ಲಿ ಇಲ್ಲಿ ಲಾಸ್ಟಲ್ಲಿ ಬಂದುಬಿಟ್ಟು ತಿನ್ಕೊಂಡು ಹೋಗೋದು. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ, ಚೆಕ್ ಮಾಡಿ. ಯಾವಾಗ ಬಂದಾಗ ವಿಸಿಟ್ ಮಾಡಿ. ಇಲ್ಲಿರೋರು ಗೊತ್ತಿಲ್ಲ ಅಂದರೆ ವಿಸಿಟ್ ಮಾಡಿ. ಸಿಂಗಾಪುರ್ ಅವರೇ ಆಗಿದ್ದು, ಜಾಗ ಗೊತ್ತಿಲ್ಲ ಅಂದರೆ ವಿಸಿಟ್ ಮಾಡಿ. ಆಮೇಲೆ ನಮ್ಮ ಚಾನಲ್ ಮತ್ತು ಇವತ್ತಿನ ವೀಡಿಯೋನ ಸ್ಪಾನ್ಸರ್ ಮಾಡ್ತಾಯಿರೋದು ಸ್ವಸ್ತಿಕ್ಸ್ ಮಸಾಲ ಟ್ರೈ ಮಾಡಿ. ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಆಮೇಲೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೇ ಥರ ವೀಡಿಯೋಸ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡಿ. ನಮಸ್ಕಾರ.